ನನ್ನ ಎದುರು ನಿಂತ ಬಾಲಕ ಕೊಡುತ್ತಿರುವಂತ ಒಂದು ಏಟು ಅಥವಾ ಒಂದೊಂದು ಹೊಡೆತಗಳು ಮರ್ಮಾಘಾತವನ್ನುಂಟು ಮಾಡುತ್ತಿದೆ. ಈ ನೋವನ್ನು ಎಲ್ಲೋ ಗ್ರಹಿಸಿದ ಹಾಗಾಗ್ತದಪ್ಪ. ಹೌದು, ಇದೆಲ್ಲವೂ ನಾನು ಆರಾಧಿಸುತ್ತಿರುವಂತ ಸೀತಾನಾಥನಾದ ಶ್ರೀರಾಮಚಂದ್ರನದೇ ಪೆಟ್ಟಿರಬಹುದೇ? ಈ ಹುಡುಗನ್ನು ನೋಡುವ ಹಾಗೇ ಕಾಣುತ್ತದೆ. ನಗುಮುಗದಿಂದಲೇ ಕಂಗೊಳಿಸುತ್ತಿರುವಂತ ನನ್ನ ಸ್ವಾಮಿ ರಾಮಚಂದ್ರ ಪ್ರಭುವನ್ನು ಕಂಡ ಹಾಗಾಗುತ್ತದೆ. ಅವನನ್ನೇ ಕೇಳೋಣವಂತೆ. ಅಯ್ಯ ಬಾಲಕ, ಈ ರೀತಿಯ ಅದ್ಭುತ ಉಗ್ರ ಪ್ರತಾಪವನ್ನು ತೋರಿಸುತ್ತಿರುವಂತ ನೀನು ಯಾರು? ನಿನ್ನ ಬಗ್ಗೆ ತಿಳ್ಕೊಳ್ಬೇಕು ಅಂತ ಆಸಕ್ತಿ ಇದೆ. ಯುದ್ಧ ನಿಲ್ಲಿಸಿದ್ದೇನೆ, ನಾನು ನಿನಗೆ ಶರಣು ಬಂದಿದ್ದೇನೆ. ಜಾಂಬವ ದೇವ, ನಿನ್ನ ಮನೋಭೀಷ್ಟೆಯಂತೆ ನಿನಗೆ ದರ್ಶನ ಕೊಡುವುದಕ್ಕಾಗಿ ಬಂದವನೇ ನಾನು ಶ್ರೀರಾಮಚಂದ್ರ. ನೋಡು ನೋಡು ನೋಡು. ನನ್ನ ದೇವರು ಜಾಂಬವನು ನೇತ್ರದಿ ಪ್ರಭು ಶ್ರೀರಾಮಚಂದ್ರ ಸ್ವಾಮಿ ಸುರಿಸುತ್ತಾನಂದ ಶುಭನು ರಾಮ ರಾಮ ಶ್ರೀರಾಮ ರಘುಕುಲೋತ್ತಮ ಶ್ರೀರಾಮಚಂದ್ರ ರಾಮ ರಾಮ ಶ್ರೀರಾಮ ರಾಘವ ರಾಮ ರಾಘವ ದಶರಥ ದಶಶಿರ ಮರ್ದನ ರಾಮ, ದಶಗಂಟ ಸಂಹಾರಕ ರಾಮ, ಸೀತಾಪತಿ ರಾಮ, ಲೋಕಾಭಿರಾಮ, ಜಗದಾಭಿರಾಮ, ನನ್ನ ಆತ್ಮಾಭಿರಾಮ. ಸ್ವಾಮಿ ಬಂದೆಯಾ? ನಿನಗಾಗಿ ಅನೇಕ ಯುಗಗಳಿಂದ ಕಾಯ್ತಾ ಇದ್ದೇನೆ. ನೀನು ಇವತ್ತು ಬರ್ತಿ, ನಾಳೆ ಬರ್ತಿ ಎನ್ನುವ ಹಾಗೆ ಈ ಪುಟ್ಟ ಕಂದಮ್ಮಗಳ ಜೊತೆಯಲ್ಲಿ ಗುಹೆಯಲ್ಲಿ ಕಾಯ್ತಾ ಇದ್ದೇನೆ ದೇವರೇ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಎನ್ನುವ ಈ 13 ಅಕ್ಷರದ ಮಂತ್ರವನ್ನು ಹೇಳುತ್ತಾ ನಿನ್ನ ದರ್ಶನಕ್ಕಾಗಿ ಕಾಯುತ್ತಿದ್ದ ಜಾಂಬವಂತನಿಗೆ ಒಲಿದು ಬಂದೆಯಾ ತಂದೆ? ನಿನ್ನ ಉಭಯ ಕಾಲುಗಳನ್ನು ಬಲವಾಗಿ ಒತ್ತಿ ಹಿಡಿದಿದ್ದೇನೆ. ನಿನಗೆ ಮತ್ತೊಮ್ಮೆ ಮಗದೊಮ್ಮೆ ಮಣಿಯುತ್ತಾ ಈ ಜಾಂಬವ ಮಾಡಿದ ತಪ್ಪನ್ನು ನೀನು ಕ್ಷಮಿಸಬೇಕು, ಅಪರಾಧವನ್ನು ಮನ್ನಿಸಬೇಕು. ಗಿಡದಿಂದ ಹೊಡೆದೆ, ರೆಂಬೆಗಳಿಂದ ಹೊಡೆದೆ, ಮುಷ್ಟಿ ಬಿಗಿದು ಬಡದೆ. ನನ್ನ ದೇವರು ಅಂತ ಗೊತ್ತಿರಲಿಲ್ಲ ಸ್ವಾಮಿ. ನನ್ನನ್ನು ಕ್ಷಮಿಸು, ನಮ್ಮನ್ನು ಕ್ಷಮಿಸು. ಜಾಂಬವ ದೇವ, ಇದೋ ರಾಮಾವತಾರವನ್ನು ಬಿಟ್ಟೆ, ನಿನಗೆ ಶ್ರೀಕೃಷ್ಣನಾಗಿ ಗೋಚರಿಸುತ್ತಿದ್ದೇನೆ. ಈಗ ನನ್ನ ಮೇಲೊಂದು ಅಪವಾದ ಇದೆಯಪ್ಪ. ಕೃಷ್ಣ ಪ್ರಸೇನನನ್ನು ಕೊಂದಿದ್ದಾನೆ, ಸಮಂತಕವನ್ನು ಅಪಹಾರ ಮಾಡಿದ್ದಾನೆ ಎನ್ನುವ ಹಾಗೆ. ಇಗೋ ನಿನ್ನಲ್ಲಿ ಒಂದೇ ಒಂದು ಕೋರಿಕೆ, ಆ ಮಣಿಯನ್ನು ನನಗಿತ್ತು ಸಹಕರಿಸುವೆಯಾ? ಓ ಆದಿದೇವರ ದೇವ, ಮಣಿಯನ್ನು ಮಾತ್ರ ಅಲ್ಲ ಸ್ವಾಮಿ, ಇನ್ನೊಂದು ಮಣಿಯನ್ನು ನಿನಗೆ ಕೊಡಬೇಕು ಅಂತಿದ್ದೇನೆ. ಅದೇ ತೊಟ್ಟಿಲ್ ತೂಗ್ತಾ ಇದ್ದಾಳಲ್ಲ ನನ್ನ ಮಗಳು, ಅವಳನ್ನು ಹೋರಾಟ ಮಾಡಿದಂತ ತಪ್ಪಿಗೋಸ್ಕರವಾಗಿ ಮಣಿಯನ್ನು ಇತ್ತು, ಮಗಳನ್ನು ಇತ್ತು, ಜಾಂಬವಂತ ಶರಣು ಎಂದ.
ನೀನೇ ಉದ್ಧರಿಸಬೇಕು ದೇವರೇ. ಜಾಂಬವತಿ ಎನ್ನುವ ಕನ್ಯೆಯನ್ನು ನೀನು ಮದುವೆಯಾಗಿ ಈ ಸೆಮಂತಕಮಣಿಯ ಪ್ರಕರಣದಿಂದ ಜಾಂಬವನಿಗೆ ಕೊಟ್ಟಂಥ ದರ್ಶನಕ್ಕಾಗಿ ಮತ್ತೊಮ್ಮೆ ಪಾದಕ್ಕೆ ನಮಿಸ್ತಾ ಇದ್ದೇನೆ. ಜಯ ಜಯ ರಾಮ ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಜಾಂಬವದೇವ, ನಿನ್ನ ಅಪೇಕ್ಷೆಯಂತೆ ಮಗಳನ್ನು ಸ್ವೀಕಾರ ಮಾಡಿದ್ದೇನೆ, ಮಣಿಯನ್ನೂ ಸ್ವೀಕಾರ ಮಾಡಿದ್ದೇನೆ. ಜಾಂಬವತಿ ಕಲ್ಯಾಣ ನಡೆದು ಹೋಗಲಿ, ಲೋಕಕ್ಕೆ ಕಲ್ಯಾಣವಾಗಲಿ. ಭದ್ರಂ ಶುಭಂ ಮಂಗಲಂ.